Okay, in the last, good morning team, in the last class we were discussing about the CSS that we called as cascading style sheets. Right now, last class olagade CSS andre enu anta kalitiddvi athwa kaliligittiddvi anta helbodu. CSS andre cascading style sheets, giving a styles to our web page. Nama web page ge ondishtu styles galanna create madlikke kodlikke athwa adanna effective way olagade, because HTML and XHTML are the coding or the programming which only focuses on the content of the web page, right? Content of the web page ge adu focus madutte, adar mele work madutte ant heltivi, right? Adra normally now bare content anna nodak baralla, because we have to think about the attraction of the web pages. ವೆಬ್ ಪೇಜಸ್ ಅಟ್ರಾಕ್ಷನ್ ನೋಡ್ಬೇಕಾಗುತ್ತೆ, ವೆಬ್ ಪೇಜ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ನೋಡ್ಬೇಕಾಗುತ್ತೆ, ಅದಕ್ಕೆ ಒಂದಿಷ್ಟು ಸ್ಟೈಲ್ಸ್ ಗಳನ್ನ ಅಪ್ಲೈ ಮಾಡ್ಬೇಕಾಗುತ್ತೆ. ಅದು ಕಂಟೆಂಟ್ ಇದೆ, ಆ ಕಂಟೆಂಟ್ ಅಟ್ರಾಕ್ಟಿವ್ಲಿ ಹೆಂಗ್ ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ನಮ್ಗೆ ಒಂದಿಷ್ಟು ಫೀಚರ್ಸ್ ಗಳು ಬರ್ತಾವೆ. ಅದರೊಳಗಡೆ ಒನ್ ಆಫ್ ದ ಫೀಚರ್ ಇಸ್ ಸಿ ಎಸ್ ಎಸ್, ದಟ್ ಈಸ್ ಕ್ಯಾಸ್ಕಡಿಂಗ್ ಸ್ಟೈಲ್ ಶೀಟ್. ಮೀನ್ಸ್ ದೀಸ್ ಆರ್ ದ ಅಟ್ರಿಬ್ಯೂಟ್ಸ್ ಆರ್ ದ ಪ್ರಾಪರ್ಟೀಸ್ ವಿಚ್ ಮೇಕ್ಸ್ ಅವರ್ ಕಂಟೆಂಟ್ ಮೋರ್ ಅಟ್ರಾಕ್ಟಿವ್. ನಮ್ಮ ಕಂಟೆಂಟ್ ಅನ್ನ ಬಹಳ ಅಟ್ರಾಕ್ಟಿವ್ ವೇ ಒಳಗಡೆ ಚಂದಾಗಿ ಕಾಣಿಸ್ಲಿಕ್ಕೆ, ಅಥವಾ ಅದು ಯಾವ ಅದಕ್ಕೆ ಏನ್ ಬೇಕಾಗಿರುತ್ತೆ ಒಂದು ಅಟ್ರಾಕ್ಷನ್ ಮಾಡ್ಲಿಕ್ಕೆ, ಒಂದು ಚಂದಾಗಿ ಕಾಣಿಸ್ಲಿಕ್ಕೆ ನನಗೆ ಏನ್ ಬೇಕು, ಅವೆಲ್ಲ ಫೀಚರ್ಸ್ ಗಳನ್ನ ಇದು ಪ್ರೊವೈಡ್ ಮಾಡ್ತದ, ಇದು ಅದ್ರ ಜೊತೆ ಕೆಲಸ ಮಾಡ್ತದ ಅಂತ ಕಲಿತಿದ್ವಿ. ಅಂಡರ್ಸ್ಟುಡ್? ದಟ್ ಬಿ ಕಾಲ್ಡ್ ಆಸ್ ಸಿ ಎಸ್ ಎಸ್. ಅದಕ್ಕೆ ನಾವೇನಂತ ಕರಿತೀವಿ, ಕ್ಯಾಸ್ಕಡಿಂಗ್ ಸ್ಟೈಲ್ ಶೀಟ್ ಅಂತ ಕರಿತೀವಿ ಅಂತ ಹೇಳಿದ್ವಿ. ರೈಟ್, ದೀಸ್ ಕ್ಯಾಸ್ಕಡಿಂಗ್ ಸ್ಟೈಲ್ ಶೀಟ್ಸ್ ಆರ್ ಹ್ಯಾವಿಂಗ್ ಸಮ್ ಲೇಬಲ್ಸ್. ಈ ಕ್ಯಾಸ್ಕಡಿಂಗ್ ಸ್ಟೈಲ್ ಶೀಟ್ ಗಳು ಒಂದಿಷ್ಟು ಲೇವಲ್ ಜೊತೆ ಕೆಲಸ ಮಾಡ್ತಾವು ಅಂತ ಕಲ್ತಿದ್ರೆ, ಒಂದಿಷ್ಟು ಲೇವಲ್ ಗಳು ಅಂದ್ರೆ ಏನು ಅರ್ಥ, ಲೇವಲ್ಸ್ ಆಫ್ ಸ್ಟೈಲ್ ಶೀಟ್ಸ್ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ವಿ. ಲೇವಲ್ಸ್ ಆಫ್ ಸ್ಟೈಲ್ ಶೀಟ್ಸ್ ಆರ್ ಕ್ಯಾಟಗರೈಸ್ಡ್ ಇಂಟು ತ್ರೀ ಟೈಪ್ಸ್. ವಾಟ್ ಆರ್ ದೋಸ್ ಒನ್ಸ್? ಯಾವ್ಯಾವ್ರಿ ಕಲ್ತಿದ್ದು? ಕ್ಯಾನ್ ಎನಿವನ್ ಹ್ಯಾಸ್ ಟು ರಿಪ್ಲೈ ಮೀ ಇನ್ ದ ಚಾಟ್ ಬಾಕ್ಸ್ ಆರ್ on speaker? What are the different labels of style sheets? None of you are replying. Are you able to hear my voice? Are you there, my dear team? Okay. ಏನೇನದಾವ್ ಹೇಳ್ರಿ ಪ್ರೀತಿ, ಯಾವ್ಯಾವ ಅದಾವ್ರಿ ಲೇಬಲ್ಸ್ ಆಫ್ ಸ್ಟೈಲ್ ಶೀಟ್ಸ್ ಅಂದ್ರೆ ಏನು, ಹೆಂಗ್ ಅದಾವು? ಎಕ್ಸಾಕ್ಟ್ ಲಾಸ್ಟ್ ಕ್ಲಾಸ್ ಕಲ್ತಿರೋದನ್ನ ಕೇಳಿಕತ್ತೀನಿ ನಿಮ್ಗೆ. Playing for this means last class we are not observed. Yen kaltivi anta nodilla last class yaru kelkondilla tilkondilla. There are the three levels of style sheets, three levels adavi. Every inline style sheets, external style sheets, then bandu and bandre, at least say yes or no. ಇನ್ಲೈನ್, ಡಾಕ್ಯುಮೆಂಟ್ ಲೇಬಲ್, ಎಕ್ಸ್ಟರ್ನಲ್, ಮೂರು ರೀತಿ ಬರ್ತಾವ್ರಿ. ಇನ್ಲೈನ್ ಸ್ಟೈಲ್ ಶೀಟ್, ಡಾಕ್ಯುಮೆಂಟ್ ಲೇಬಲ್ ಸ್ಟೈಲ್ ಶೀಟ್ಸ್ ಅಂಡ್ ಎಕ್ಸ್ಟರ್ನಲ್ ಸ್ಟೈಲ್ ಶೀಟ್ಸ್. ನಾವು ಆರ್ ಎಬಲ್ ಟು ಹಿಯರ್ ಮೈ ವಾಯ್ಸ್ ಪ್ರಾಪರ್ಲಿ? It's normal only, Preeti. Just check once again. Now, see, there are the three levels of style sheet which we discussed in the last class. One is called as inline style sheet. Another one is called as
external style sheet. The third one is called as document style sheets. There are the three levels of style sheets, right? Did you remember it? At least raise your hand if you understood. Good morning. Okay, 5 among 24 members are playing in the group. What about others? What is internal style sheet? Whenever our document style sheet antha helthivadakke, yeah, document valagade means when writing the coding bariyuvaga alli navu en martivi head portion daga we used to mention the style coding. Style is one coding ana berithivi. Style ana one tag ana use madi alond coding ana berithare. That we called as document label style sheet. Adakke enan kerithivi navu document label style sheet anta kerithivi. Andre en malikittiri andre inside the document only you are writing all these things. Nimdu one coding martire head level olagade hogi aa head level tag enene style tag use madi hakkiri ad pura document ge apply agutte. पूरा डॉक्यूमेंट के अथवा पूरा प्रोग्राम के आ कलर आ फॉन्ट स्टाइल अथवा अदर बैकग्राउंड कलर समथिंग व्हाटएवर यू अप्लाइड इट इज गोइंग टू अप्लाई टू एंटायर पेज दैट वी कॉल्ड एज डॉक्यूमेंट लेवल अदक ना एनु करितीवि री डॉक्यूमेंट लेवल स्टाइल शीट अंत करितीवि राइट पर्टिक्युलर आगि ಒಂದೊಂದೇ ಲೈನ್ ಗಳನ್ನು ಯೂಸ್ ಮಾಡ್ಕೊಂಡು ಒಂದೊಂದೇ ಎಲಿಮೆಂಟ್ ಗೆ ನಾವು ಕಲರ್ ಗಳನ್ನು ಹಾಕ್ಲಿ ಕೊಂಡಿವಿ ಅಂತಂದ್ರೆ ವಿ ಆರ್ ಯೂಸಿಂಗ್ ದ ಸ್ಟೈಲ್ ಟ್ಯಾಗ್ ಅಗೇನ್ ಟ್ಯಾಗ್ ಅನ್ನು ಸ್ಟೈಲ್ ಟ್ಯಾಗ್ ಅನ್ನು ಯೂಸ್ ಮಾಡ್ತೀವಿ ಆ ಸ್ಟೈಲ್ ಟ್ಯಾಗ್ ಜೊತೆ ಒಂದೊಂದೇ ಲೈನ್ ಅನ್ನು ಹಾಕ್ತೀವಿ ಅದಕ್ಕೆ ಏನಂತ ಕರೀತೀವಿ ನಾವು ಇನ್ ಲೈನ್ ಅದಕ್ಕೆ ಏನಂತ ಕರೀತಾರ ಒಂದೇ ಲೈನ್ ಒಳಗಡೆ ನಾವು ಕೋಡಿಂಗ್ ಮಾಡ್ಕೊತ ಹೋಗಿವಿ ಇನ್ ಲೈನ್ ಅಂತ ಕರೀತೀವಿ ಅಂತ ಹೇಳ್ತೀವಿ ರೈಟ್ ನೆಕ್ಸ್ಟ್ ಎಕ್ಸ್ಟರ್ನಲ್ ಸೈಡ್ ಶೀಟ್ ಇನ್ ದ ಸೆನ್ಸ್ ವಿ ಯೂಸ್ ಟು ರೈಟ್ ಅನದರ್ ಫೈಲ್ ಒಂದು ಬೇರೆ ಫೈಲ್ ಒಳಗಡೆ ನನಗೆ ಬೇಕಾದನ್ನ ಬರೀತೀನಿ ದ ಇಂಪಾರ್ಟೆನ್ಸ್ ಆಫ್ ಎಕ್ಸ್ಟರ್ನಲ್ ಸ್ಟೈಲ್ ಶೀಟ್ ಇಸ್ ದಟ್ ದ ಸೇಮ್ ಕಲರ್ ಫಾಂಟ್ ಸ್ಟೈಲ್ಸ್ ಆರ್ ಎನಿಥಿಂಗ್ ವಿಚ್ ಯು ಆರ್ ಎಕ್ಸ್ಪೆಕ್ಟಿಂಗ್ ರಿಪ್ರೆಸೆಂಟೇಷನ್ can be copied into multiple web pages bere bere web page galige hakbekagittu multiple web page galige nan coding anna nan apply madbekagittu andaga nav en martivi external style sheet galana use martivi adana .css anta file martare save martare save madi adana nav en martivi nanna web page ge import madkottini hakottini antu helutini adrinda enagutte ee page ge adu design aagibidutte andre मल्टिपल वेब पेजेस अथवा मल्टिपल वेब पेजेस रिप्रेजेंट बेरे बेरे रीतली वे रीति कानी अंत आवती यु आर वर्किंग विथ एक्सटर्नल स्टाइल शीट विच इज सेव्ड एज डॉट सी एस एस अदन्न डॉट सी एस एस आगि सेव मडिरतार अंत हेळ्तीवि अंडरस्टूड दिस There are the three levels of style sheets is over now. Now we are going for format for it. Format in the sense it is nothing but syntactical approach. Heng barithivi anta helodu. Format andre artha enu? Syntax heng adavu? Yava rithi martivi anta helodu. Ondu now inline martivi, innondu document level martivi, mattondu external level martivi. Mooru onde rithi olagade barithivi. Slight changes adu one by one bariyadakka first group olage barithivi athwa work martivi anta helu. Last class olagade navu adanna kalthivi, nodidivi. ರೈಟ್ ಇನ್ನೊಂದು ಸ್ವಲ್ಪ ಅದನ್ನ ಐಡಿಯಾ ತಗೊಳ್ಳೋಣಂತೆ ತಗೊಂಡು ಮುಂದುವರಿಯೋಣಂತೆ ರೈಟ್ ಕ್ಯಾನ್ ಯು ಎಬಲ್ ಟು ಸೀ ದಿಸ್ Reply me, message me that are you able to see this screen visual other emga kaansagutada yes divya patar said yes then no problem
ಸ್ಟೈಲ್ ಸ್ಪೆಸಿಫಿಕೇಶನ್ ಫಾರ್ಮ್ಯಾಟ್ ಅಂತ ಹೇಳಿಕತ್ತೀವಿ ನಾವು. ಸ್ಟೈಲ್ ಸ್ಪೆಸಿಫಿಕೇಶನ್ ಫಾರ್ಮ್ಯಾಟ್ ಅಂದ್ರೆ ಏನು, ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡೋಣಂತೆ. ಒಂದೊಂದು ಸ್ಟೈಲ್ ಹೆಂಗದ ಅಂತ ನೋಡೋದು. ಫಸ್ಟ್ ಒನ್, ದ ಫಾರ್ಮೆಟ್ ಆಫ್ ಅ ಸ್ಟೈಲ್ ಸ್ಪೆಸಿಫಿಕೇಶನ್ ಡಿಪೆಂಡ್ಸ್ ಆನ್ ದ ಲೆವೆಲ್ ಆಫ್ ಸ್ಟೈಲ್ ಸೀಟ್. ನಾವು ಯಾವತ್ತಲೂ ಫಾರ್ಮೆಟ್ ಹೆಂಗ್ ಮಾಡ್ಲಿಕ್ಕೆ ಅಂತ ಹೇಳಿಕತ್ತಾನೆ, ಯಾವ ರೀತಿಯ ಲೆವೆಲ್ ಒಳಗಡೆ ನೀವು ಅದನ್ನ ಫಾರ್ಮೆಟ್ ಅಪ್ಲೈ ಮಾಡ್ಲಿಕ್ಕೆ. ಎಸ್, ಆಗಲೇ ಕಲಿತಿರೋ ಪ್ರಕಾರ ನಮ್ಗೆ ಗೊತ್ತಿದೆ ಮೂರು ರೀತಿ ಒಳಗಡೆ. ಇನ್ಲೈನ್ ಸ್ಟೈಲ್ ಸ್ಪೆಸಿಫಿಕೇಶನ್ ಅಪಿಯರ್ ಆಸ್ ಅ ವ್ಯಾಲ್ಯೂ ಆಫ್ ದ ಸ್ಟೈಲ್ ಅಟ್ರಿಬ್ಯೂಟ್ ಆಫ್ ಅಟ್ಯಾಕ್ ದ ಜನರಲ್ ಸ್ಟೈಲ್. ಅಂದ್ರೆ ನೀವು ಇನ್ಲೈನ್ ಒಳಗೆ ಮಾಡಿದ್ರಿ ಅಂದ್ರೆ ನೀವು ಒಂದೊಂದು ವ್ಯಾಲ್ಯೂ ಅಂತ ರೀತಿ ಒಳಗೆ ಮಾಡ್ತೀರಿ. ಅಂದ್ರೆ ಇದು ಕಲರ್ ಅದ, ಫಾಂಟ್ ಅದ, ಸ್ಟೈಲ್ ಅದ ಅಂತ ಹೇಳ್ತೀನಿ. ಸ್ಟೈಲ್ ಅಂತ ಬರೀತೀರಿ, ಸ್ಟೈಲ್ ಅಂತ ಬರೆದು ಇದ್ರೊಳಗಡೆ ನೀವು ಏನ್ ಮಾಡ್ತೀರಿ, ಇಂಡಿವಿಜುವಲ್ ವ್ಯಾಲ್ಯೂನ ಹಾಕೋತ ಹೋಗ್ತೀರಿ. ಇಂಡಿವಿಜುವಲ್ ವ್ಯಾಲ್ಯೂ ಅಂದ್ರೆ ಈ ಪ್ರಾಪರ್ಟಿಗೆ ಈ ವ್ಯಾಲ್ಯೂ, ಈ ಪ್ರಾಪರ್ಟಿಗೆ ಈ ವ್ಯಾಲ್ಯೂ, ಇದು ಫಾಂಟ್ ಅದ, ಇದು ಈ ಕಲರ್ ಬರಬೇಕು, ಬ್ಯಾಕ್ಗ್ರೌಂಡ್ ಅದ ಈ ಕಲರ್ ಬರಬೇಕು, ಹಂಗ ನೀವು ಒನ್ ಬೈ ಒನ್ ಹಾಕೋತ ಹೋಗ್ತೀರಿ ಅಂತ ಹೇಳ್ತೀರಿ. ದಟ್ ವಿ ಕುಡ್ ಆಸ್ ಇನ್ಲೈನ್ ಸ್ಟೈಲ್ ಸ್ಪೆಸಿಫಿಕೇಶನ್. ಅದಕ್ಕೆ ನೀವೇನ ಕರಿತೀರಿ, ಇನ್ಲೈನ್ ಸ್ಟೈಲ್ ಸ್ಪೆಸಿಫಿಕೇಶನ್ ಅಂತ ಕರಿತೀರಿ. ರೈಟ್. ನೆಕ್ಸ್ಟ್ ಡಾಕ್ಯುಮೆಂಟ್ ಸ್ಟೈಲ್ ಅದ. ಇನ್ನೊಂದ್ ಯಾವ್ದಾದ್ರಿ ಡಾಕ್ಯುಮೆಂಟ್ ಸ್ಟೈಲ್ ಅಂದ್ರ, ಇನ್ಲೈನ್ ಇದ್ರ ಒನ್ ಬೈ ಒನ್, ಲೈನ್ ಒಂದು, ಲೈನ್ ಟೂ, ಲೈನ್ ತ್ರೀ, ಲೈನ್ ಫೋರ್, ನೀವು ಹೆಂಗ್ ಹೆಂಗ್ ಬೇಕು ಇಂಡಿವಿಜುವಲಿ ಅಪ್ಲೈ ಮಾಡೋದು. ರೈಟ್. ಡಾಕ್ಯುಮೆಂಟ್ ಇದ್ರೆ ಪೂರಾ ಡಾಕ್ಯುಮೆಂಟ್ ಗೆ ಅಪ್ಲೈ ಮಾಡ್ತೀರಿ. ವಿಚ್ ಕಮ್ಸ್ ಅಂಡರ್ ಹೆಡರ್, ಆಗ್ಲೇ ಹೇಳಿದಲ್ಲ ನಾ, ಹೆಡರ್ ಒಳಗಡೆ ಬರೀತೀವಿ ನಾವು ಅದನ್ನ ಕೋಡಿಂಗ್ ಅಂತ ಹೇಳಿ, ಹೆಡ್ ಒಳಗೆ ಕೋಡಿಂಗ್ ಮಾಡ್ತೀವಿ ಅಂತ ಹೇಳಿ. ಡಾಕ್ಯುಮೆಂಟ್ ಸ್ಟೈಲ್ ಸ್ಪೆಸಿಫಿಕೇಶನ್ ಅಪಿಯರ್ ಆಸ್ ದ ಕಂಟೆಂಟ್ ಆಫ್ ದ ಸ್ಟೈಲ್ ಎಲಿಮೆಂಟ್ ವಿದ್ ಇನ್ ದ ಹೆಡರ್ ಆಫ್ ದಿ ಡಾಕ್ಯುಮೆಂಟ್. ಆಲ್ದೋ ದ ಫಾರ್ಮೆಟ್ ಆಫ್ ದ ಸ್ಪೆಸಿಫಿಕೇಶನ್ ಇಸ್ ಕ್ವೈಟ್ ಡಿಫ್ರೆಂಟ್ ಫ್ರಮ್ ದಟ್ ಇನ್ಲೈನ್ ಸ್ಟೈಲ್, ಸ್ವಲ್ಪ ಡಿಫ್ರೆಂಟ್ ಆಗಿ ಬರೀತೀವಿ ಅಂತ ಹೇಳ್ತೀವಿ. ಜನರಲ್ ಫಾರ್ಮ್ ಹೆಂಗದರಿ, ಸ್ಟೈಲ್ ಟೈಪ್ ಟೆಕ್ಸ್ಟ್ ಸಿ ಎಸ್ ಎಸ್ ಅಂತ ಬರಿತೀವಿ, ರೂಲ್ ಲಿಸ್ಟ್ ಬರಿತೀವಿ, ಯಾವ್ಯಾವ ಏನೇನು ಬರೀಬೇಕು ಅಂತ ಅಪ್ಲೈ ಮಾಡ್ತೀವಿ. ಅಪ್ಲೈ ಮಾಡಿ ಸ್ಟೈಲ್ ಅನ್ನ ಕ್ಲೋಸ್ ಮಾಡ್ತೀವಿ. ಈ ಟ್ಯಾಗ್ ಅನ್ನ ನೀವು ಎಲ್ಲಿ ಬರೀತೀವಿ ಅಂತ ಹೇಳ್ತಾನು, ಹೆಡ್ ಒಳಗೆ ಬರೀತೀರಿ. ರೈಟ್. ದ ಟೈಪ್ ದ ಅಟ್ರಿಬ್ಯೂಟ್ ಆಫ್ ದ ಸ್ಟೈಲ್ ಟ್ಯಾಗ್ ಟೆಲ್ಸ್ ದ ಬ್ರೌಸರ್ ದಟ್ ದ ಟೈಪ್ ಆಫ್ ದ ಸ್ಟೈಲ್ ಸ್ಪೆಸಿಫಿಕೇಶನ್ ವಿಚ್ ಇಸ್ ಆಲ್ವೇಸ್ ಅ ಟೆಕ್ಸ್ಟ್ ಡಾಟ್ ಸಿ ಎಸ್ ಎಸ್. ದ ಟೈಪ್ ಆಫ್ ಸ್ಟೈಲ್ ಸ್ಪೆಸಿಫಿಕೇಶನ್ ಇಸ್ ನೆಸರಿ ಬಿಕಾಸ್ ದೇರ್ ಆರ್ ಅದರ್ ಕೈಂಡ್ ಆಫ್ ಸ್ಟೈಲ್ ಶೀಟ್ಸ್. ಬೇರೆ ಬೇರೆ ಸ್ಟೈಲ್ ಶೀಟ್ಸ್ ಗಳು ಇರೋದ್ರಿಂದ ನೀವು ಈ ಟೈಪ್ ಅನ್ನ ಮೆನ್ಷನ್ ಮಾಡಲೇಬೇಕಾಗತ್ತೆ. ಇದ್ರ ಮೂಲಕ ಏನ್ ತಿಳ್ಕೊತದೆ, ನೀವು ಟೆಕ್ಸ್ಟ್ ಗೆ ಅಪ್ಲೈ ಮಾಡಾಗತ್ತೀರಿ ಅಥವಾ ಈ ಡಾಕ್ಯುಮೆಂಟ್ ಗೆ ಅಪ್ಲೈ ಮಾಡಾಗತ್ತೀರಿ ಅಂತ ಹೇಳಿ ಸ್ಟೈಲ್ ಶೀಟ್ ತಿಳ್ಕೊಳ್ಳುತ್ತೆ ಅಥವಾ ವೆಬ್ ಬ್ರೌಸರ್ ತಿಳ್ಕೊಳ್ಳುತ್ತೆ ಅಂತ ಹೇಳಿಗತ್ತೀವಿ. ರೈಟ್. ಇಲ್ಲಿ ಬಹಳಷ್ಟು ರೂಲ್ಸ್ ಗಳನ್ನ ನೀವು ಅಪ್ಲೈ ಮಾಡ್ತೀರಿ ಅಂತ ಹೇಳ್ತೀವಿ. ರೈಟ್. ನೆಕ್ಸ್ಟ್ ಒನ್, ಈಚ್ ಸ್ಟೈಲ್ ಇನ್ ರೂಲ್ ಅಲ್ಲಿ ಸ್ಟಸ್ ಟೂ ಪಾರ್ಟ್ಸ್, ಎರಡು ಪಾರ್ಟ್ ಮೇಲೆ ಕೆಲಸ ಮಾಡ್ತವೆ. ಒಂದು ಸೆಲೆಕ್ಟರ್ ಪಾರ್ಟ್ ಇರುತ್ತೆ, ಒಂದು ಎಕ್ಸ್ಪ್ಲನೇಷನ್ ಪಾರ್ಟ್ ಇರುತ್ತೆ. ಸರಿ. ಸೆಲೆಕ್ಟರ್ ವಿಚ್ ಇಂಡಿಕೇಟ್ಸ್ ದಟ್ ದ ಟ್ಯಾಗ್ ಆರ್ ಟ್ಯಾಗ್ ಅಫೆಕ್ಟೆಡ್ ಬೈ ದ ರೂಲ್ ಆರ್ ಲಿಸ್ಟ್ ಆಫ್ ಪ್ರಾಪರ್ಟಿ ವ್ಯಾಲ್ಯೂಸ್. ಸೆಲೆಕ್ಟರ್ ಅಂತ ಬರೀತೀರಿ ಯಾವ್ಯಾವ ರೂಲ್ ಅದಾವು, ಏನೇನು ಅಪ್ಲೈ ಮಾಡಾಗತ್ತೀರಿ, ಅದನ್ನೆಲ್ಲ ಹೇಳ್ಕೊತೀವಿ ಹೋಗುತ್ತೆ. ಈ ರೀತಿ ಒಳಗಡೆ ನಾವ್ ಏನ್ ಮಾಡಿರ್ತೀವಿ, ಒಂದು ಕೋಡಿಂಗ್ ಬರ್ತಿರ್ತೀವಿ. ಸ್ಟೈಲ್ ಸ್ಟೈಲ್ ಶೀಟ್ ಟೆಕ್ಸ್ಟ್ ಇಲ್ಲೆಲ್ಲ ಪ್ಯಾರಾಗ್ರಾಫ್ ಮಾಡ್ತೀವಿ, ಮತ್ತೇನ್ ಬರಿತೀವಿ, ಮತ್ತೊಂದು ಪ್ಯಾರಾಗ್ರಾಫ್ ಹಾಕ್ತೀವಿ, ಅನದರ್ ಪ್ಯಾರಾಗ್ರಾಫ್ ಬೇಕಂದ್ರೆ ಇಲ್ಲಿ ಹಾಕ್ತೀವಿ, ಮತ್ತೆ ಕೋಡಿಂಗ್ ಗಳನ್ನ ಮಾಡ್ತೀವಿ. ಈ ರೀತಿ ಒಳಗಡೆ ಎಕ್ಸ್ಟರ್ನಲ್ ಕೂಡ ಹಿಂಗೇ ಇರುತ್ತೆ, ಬರೀತೀರಿ, ಸೇವ್ ಮಾಡ್ತೀರಿ, ಅಪ್ಲೈ ಮಾಡ್ತೀರಿ. ರೈಟ್. ದೇರ್ ಆರ್ ದ ತ್ರೀ ಲೆವೆಲ್ಸ್ ಆಫ್ ಫಾರ್ಮೆಟ್ಸ್. ಒನ್ ಇಸ್ ಕಾಲ್ಡ್ ಆಸ್ ಇನ್ಲೈನ್ ಡಾಕ್ಯುಮೆಂಟ್ ಲೆವೆಲ್, ಅನದರ್ ಒನ್ ಇಸ್ ಎಕ್ಸ್ಟರ್ನಲ್. ಈ ಮೂರು ರೀತಿ ಒಳಗಡೆ ನೀವು ಏನ್ ಮಾಡ್ತೀರಿ, ಅಪ್ಲೈ ಮಾಡ್ಕೊತೆ ಹೋಗ್ತೀರಿ ಅಂತ ಹೇಳ್ತೀರಿ. ರೈಟ್. ಅಂಡರ್ಸ್ಟುಡ್ ದಿಸ್? ದಿಸ್ ಮಚ್ ಓನ್ಲಿ ಅಬೌಟ್ ದ ಟುಡೇ ಸೆಷನ್. ರಿಮೈನಿಂಗ್ ಥಿಂಗ್ಸ್ ವಿಲ್ ಡಿಸ್ಕಸ್ ಇನ್ ದ ನೆಕ್ಸ್ಟ್ ಕ್ಲಾಸಸ್. ರೈಟ್. ಥ್ಯಾಂಕ್ ಯು.